ಫ್ರೆಂಡ್ಸ್ ನೋಡಿ, ಪಿಗ್ ಮಟನ್ ಮಾಡೋಕ್ಕೆ ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ, ಹಸಿರು ಮೆಣಸಿನಕಾಯಿ ಸ್ವಲ್ಪ, ಒಂದು ಎರಡು ಅಷ್ಟೇ ಹಾಕೊಂಡಿರೋದು ನಾನು, ಖಾರ ಜಾಸ್ತಿ ತಿನ್ನಲ್ಲ. ನೋಡಿ, ಒಂದು ಸ್ವಲ್ಪ ಮೆಣಸಿನ್ಕಾಯಿ ಹಾಕೊಂಡ್ಮೇಲೆ ಮೆಣಸು ಹಾಕಬೇಕು, ಕಾಳು ಮೆಣಸು, ಅದೇ ಜಾಸ್ತಿ ಆಗುತ್ತೆ ಖಾರ, ಕಾಳು ಮೆಣಸು ಹಾಕೊಬೇಕು. ಬೆಳ್ಳುಳ್ಳಿ ಕಾಳು ಮೆಣಸು ಜಾಸ್ತಿ ಇರಬೇಕು ಇದಕ್ಕೆ, ಆವಾಗ ಚೆನ್ನಾಗಿರುತ್ತೆ ಪಿಗ್ ಮಟನ್ನು. ಒಳ್ಳೆ ಟೊಮಾಟೊ, ಒಂದು ಸಣ್ಣ ಟೊಮಾಟೊ ತಗೊಬೇಕು, ಒಂದು ಈರುಳ್ಳಿ ತಗೊಬೇಕು ದಪ್ಪದು. ನೋಡಿ, ಆ ಪೇಸ್ಟ್ ಮಾಡ್ಕೊಂಡಿರೋ ರುಬ್ಬಿ ಪೇಸ್ಟ್ ಮಾಡ್ಕೊಂಡಿರೋ ಅರಿಶಿನ, ಅಜ್ಜಿಕಾರದ ಪುಡಿ, ಗರಂ ಮಸಾಲ ಪುಡಿ ಎಲ್ಲ ಮಾಡೋಕ್ಕೆ ನೋಡಿ ತಯಾರು ಮಾಡ್ಕೊಂಡಿರ್ಬೇಕು. ಈ ಥರ ತೊಳೆದು ಮಡಿಕೊಂಡಿರಬೇಕು, ಆಮೇಲೆ ಒಗ್ಗರಣೆಗೆ ಹಾಕಬೇಕು. ನೋಡಿ, ಈ ಥರ ಹಾಕ್ಬಿಟ್ಟು ಬರೀ ಬಾಂಡ್ಲಿಗೆ ಹಾಕ್ಬಿಟ್ಟು, ಆಮೇಲೆ ಎಣ್ಣೆ ಏನು ಬಿಡಲ್ಲ, ಎಣ್ಣೆನೇ ಸೋಕ್ಸಲ್ಲ ಅದಕ್ಕೆ. ನಾನು ಮಾಡ್ಕೊಂಡಿರೋದು ಮಾತ್ರ ಎಲ್ಲ ಹಾಕ್ತಾಯಿರ್ತೀನಿ ಅಷ್ಟೇ. ನೋಡಿ, ಈ ಥರ ಎಲ್ಲ ಎಣ್ಣೆ ಬಿಟ್ಕೊಳ್ಳುತ್ತೆ, ಅದರಲ್ಲೇ ನೀರು ಬಿಟ್ಕೊಳ್ಳುತ್ತೆ, ಎಲ್ಲ ಸುಂಡಗಿಂಟು ಮಾತ್ರ ಅದರಲ್ಲೇ ಬೇಯುತ್ತೆ ಮಾಂಸ, ಏನು ನೀರು ಹಾಕಲ್ಲ ಏನೇನು. ನೋಡಿ, ಈ ಥರ ಉರಿತಾ ಇರಬೇಕು ನೀರು ಬಿಟ್ಕೊಳ್ಳೋಗಿಂಟ, ಚೆನ್ನಾಗಿ ಉರ್ಕೊಬೇಕು. ಚೆನ್ನಾಗಿ ಉರ್ಕೊಂಡ್ರೆ ಅದು ಚೆನ್ನಾಗಿರೋದು, ಇಲ್ದರೆ ವಾಸನೆ ಬರುತ್ತೆ. ಆ ಥರ ಉರ್ಕೋಬಾರ್ದು, ಈ ಥರ ಉರ್ಕೊಳ್ಬೇಕು. ಅವಾಗ ಈರುಳ್ಳಿ ಹಾಕೊಬೇಕು ಕಟ್ ಮಾಡ್ಕೊಂಡಿರೋದು. ನಾನು ಎಣ್ಣೆಗೆ ಹಾಕಲ್ಲ, ಎಣ್ಣೆನೇ ಉಪ್ಪರಿಸಲ್ಲ ಇದಕ್ಕೆ. ನೋಡಿ, ಎಣ್ಣೆಗೆ ಹಾಕಿಲ್ಲ ಅಂತ ತಿಳ್ಕೊಬೇಡಿ, ಎಣ್ಣೆಗೆ ಹಾಕಿಲ್ಲ ನಾನು. ನೋಡಿ, ಅದು ಅದ್ರ ಜೊತೆ ನೀರು ಬಿಟ್ಕೊಳ್ಳೋದ್ರಿಂದ ಉರಿದ್ರೆ ಅದೇ ಫ್ರೈ ಆಗೋಗುತ್ತೆ, ಕೊನೆಗೆ ಗೊತ್ತಾಗುತ್ತೆ ಏನೂ ಇರಲ್ಲ ಅದರಲ್ಲಿ, ಕಾಣಿಸೋದೇ ಇಲ್ಲ ಈರುಳ್ಳಿ ಟೊಮೆಟೊ ಹಾಕಿದ್ದೀನಿ ಅಂತ, ಅಷ್ಟು ಫ್ರೈ ಆಗಿರುತ್ತೆ ಅದು, ಡ್ರೈ ಆಗೋಗುತ್ತೆ. ಎಲ್ಲ ನೀರು ಬಿಟ್ಕೊಳ್ಳುತ್ತೆ. ಇವಾಗ ಟೊಮೆಟೊ ಹಾಕೋತಾ ಇದ್ದೀನಿ. ನೋಡಿ, ಟೊಮೆಟೊದ ನೀರಾಂಶ ಇರೋದ್ರಿಂದ ಎಲ್ಲ ಬಿಟ್ಕೊಳ್ಳುತ್ತೆ, ಅದರಲ್ಲೇ ಬೇಯುತ್ತೆ ಮಾಂಸ. ನೋಡಿ, ಅದರಲ್ಲೇ ಬಿಟ್ಕೊಳ್ಳುತ್ತೆ ನೀರು. ನೋಡಿ, ಗರಂ ಮಸಾಲ ಪೌಡ್ರು, ಉಪ್ಪು ನಾನು ಹಾಕ್ತಾಯಿದ್ದೀನಿ ಇವಾಗ. ನೋಡಿ, ಉಪ್ಪು ಹಾಕಿ ಒಂದು ಸ್ವಲ್ಪ ಹಾಕ್ತು, ಹಂಗೆ ಮುಚ್ಚಿಕ್ಬಿಟ್ರೆ ಅದು ನೀರು ಬಿಟ್ಕೊಳ್ಳುತ್ತೆ. ನೋಡಿ, ಥರ ತಿರುಗಿಸ್ಬೇಕು, ಅರ್ಧ ಗಂಟೆ ಮುಚ್ಚಿಕ್ಬಿಡಿ. ಆ ಥರ ಮಾಡಿಬಿಟ್ಟು ಚೆನ್ನಾಗಿರುತ್ತೆ, ನೀರು ಬಿಟ್ಕೊಳ್ಳುತ್ತೆ ಚೆನ್ನಾಗೆ. ನೋಡಿ, ನೀರು ಬಿಟ್ಕೊಳ್ಳುತ್ತೆ, ಅದನ್ನು ತೋರಿಸ್ತೀನಿ ನೀರು ಯಾವ ಥರ ಬಿಟ್ಕೊಳ್ಳುತ್ತೆ ಅಂತ. ಆದರೆ ನೀರು ಹಾಕ್ಬೇಕಾಗೇ ಇಲ್ಲ ನಾವು, ಆ ಥರ ತಿಂದರೆ ಚೆಂದ, ಅರ್ಧಂಬರ್ಧ ಬೆಂದರೆ ಚೆನ್ನಾಗಿರಲ್ಲ. ನೋಡಿ, ಈ ಥರ ನೀರು ಬಿಟ್ಕೊಳ್ಳುತ್ತೆ ಅದೇ, ನೋಡಿ ಆ ಥರ ಬಿಟ್ಕೊಂಡಿದೆ ಅಂತ, ಆ ಥರ ನೀರು ಬಿಟ್ಕೊಳ್ಳುತ್ತೆ ಅದೇ. ಈಗ ಪೌಡ್ರೆಲ್ಲ ಹಾಕ್ಕೊಂಡು, ಗರಂ ಮಸಾಲ ಪೌಡ್ರು, ಅರಿಶಿನ ಪುಡಿ, ಖಾರದ ಪುಡಿ, ಅಚ್ಚ ಖಾರದ ಪುಡಿ ಹಾಕ್ಕೊಂಡ್ರೆ ಅದೇ ಫ್ರೈ ಆಗುತ್ತೆ, ಆಗೋಗಿದೆ ನೀನು. ನೋಡಿ ಫ್ರೆಂಡ್ಸ್, ನೋಡಿ ರುಬ್ಬಿಟ್ಕೊಂಡಿದ್ದ ಮಸಾಲ ಹಾಕ್ತಾಯಿದ್ದೀನಿ, ಹಸಿ ಮೆಣಸಿನ್ಕಾಯಿ, ಶುಂಠಿ, ಆಮೇಲೆ ಕಾಳು ಮೆಣಸು, ಬೆಳ್ಳುಳ್ಳಿ ಹಾಕ್ಕೊಂಡು ರುಬ್ಕೊಂಡಿದೆ, ಅದು ಹಾಕ್ತಾಯಿದ್ದೀನಿ. ಇದು ಹಾಕಿದ್ಮೇಲೆ ಚೆನ್ನಾಗಿ ಫ್ರೈ ಮಾಡಬೇಕು, ಅದರ ಇದರೆಲ್ಲ ಹಸಿ ವಾಸನೆ ಎಲ್ಲ ಹೋಗ್ಬೇಕು. ನೋಡಿ, ಕೊತ್ತಂಬರಿ ಸೊಪ್ಪು ಒಂದು ಸ್ವಲ್ಪ ಹಾಕ್ಬೇಕು, ಮೇಲೆ ಗರಂ ಮಸಾಲ ಪೌಡ್ರ್ ಹಾಕಿದ್ದೀನಿ ಆಲೆ. ನೋಡಿ ಫ್ರೆಂಡ್ಸ್, ಹೆಂಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಫ್ರೆಂಡ್ಸ್, ಲೈಕ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ, ಟ್ರೈ ಮಾಡಿ ನೀವೊಂದ್ಸತಿ, ಹೆಂಗೆ ಬಂತು ಅಂತ ತಿಳಿಸಿ ಕಮೆಂಟ್ ಬಾಕ್ಸಲ್ಲಿ, ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಒಂದು ಲೈಕ್ ಮಾಡಿ, ಒಂದೇ ಒಂದು ಲೈಕ್ ಮಾಡಿ.